ಶಿವಕುಮಾರ್ ಅಂತ ನಾನು ಕೈಲಾಶ್ ಹೆಡ್ ಕ್ವಾರ್ಟರ್ಸಿಂದ ಮಾತಾಡೋದು. ನಾವು ಇವತ್ತಿನ ದಿನ ಇದು ವೆಟ್ ಗ್ರೈಂಡರ್ ಮ್ಯಾಜಿಕ್ ಅಂತ ಇವತ್ತಿನ ದಿನ ಇದರದ ಡೆಮೋ ತೋರಿಸ್ತಾ ಇದ್ದೀನಿ ನೋಡಿ. ಕೈಲಾಶ್ ವೆಟ್ ಗ್ರೈಂಡರ್ ಮ್ಯಾಜಿಕ್ ಅಂತ ಇದು. ಇದರಲ್ಲಿ 3 ವಸ್ತುಗಳು ನಿಮಗೆ ಉಚಿತವಾಗಿ ದೊರೆಯುತ್ತದೆ. ಇದಕ್ಕೆ ಆಟಾ ನೀಡರ್ ಅಂತ ಹೇಳ್ತಾರೆ, ಇದು ಕೋಕೋನಟ್ ಸ್ಕ್ರಾಪರ್ ಅಂತ ಹೇಳ್ತಾರೆ. ಮತ್ತು 3 ವರ್ಷಗಳ ಕಾಲ ವಾರಂಟಿ ಇರ್ತದೆ, ಮೋಟ್ರಿಗೆ 3 ವರ್ಷ ವಾರಂಟಿ ಇರ್ತದೆ. ಮತ್ತು ಇದರಲ್ಲಿ ಏನಪ್ಪ ಅಂದರೆ ವಿಶೇಷ, ಈ ವೆಟ್ ಗ್ರೈಂಡರ್ ಇದೆಯಲ್ಲ, ಇದರದ್ದು ಸ್ಟೋನ್ ಇದೆಯಲ್ಲ, ಸ್ಟೋನ್ ಬ್ಲ್ಯಾಕ್ ಸ್ಟೋನ್ ಇದೆ. ಬ್ಲ್ಯಾಕ್ ಸ್ಟೋನ್ ಇರೋದ್ರಿಂದ ಬೇಗ ಗ್ರೈಂಡಿಂಗ್ ಆಗುತ್ತೆ. ಅರ್ಧ kg ನಿಮಗೆ ಒಂದು ವಿತಿನ್ 20 ಮಿನಿಟ್ಸು 25 ಮಿನಿಟ್ಸಲ್ಲಿ ಗ್ರೈಂಡಿಂಗ್ ಆಗುತ್ತೆ ನೋಡಿ. ಇದು ಬ್ಲ್ಯಾಕ್ ಸ್ಟೋನು ಆಗುತ್ತೆ. ಮತ್ತು ಇದು ನೋಡಿ ಗೋಧಿ ಹಿಟ್ಟು ಕಲಸೋದು. ಗೋಧಿ ಹಿಟ್ಟು ಕಲಸೋದ್ರಿಂದ ನೋಡಿ ಹೀಗೆ ಲಾಕ್ ಮಾಡಿ ಗೋಧಿ ಹಿಟ್ಟು ನಿಮ್ಗೆ ಯಾವ ಥರ ಬೇಕೋ ಆ ಥರ ಆಯಿಲು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಆನ್ ಮಾಡಿದರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಬೋದು ನೋಡಿ. ಇವಾಗ ಇದ್ರ ಒಳಗಡೆ ಗೋಧಿ ಹಿಟ್ಟು ಆಯಿಲು ಗೋಧಿ ಹಿಟ್ಟು ಹಾಕಿದರೆ ಅದು ಮಿಕ್ಸ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ವಿಶೇಷ, ತೆಂಗಿನಕಾಯಿ ತುರಿಯೋದು ನೋಡಿ. ಈ ಥರ ಲಾಕ್ ಮಾಡಿ ನೀವು ಆನ್ ಮಾಡಿದ್ರೆ 2 ಹೋಳು ಇರುತ್ತಲ್ಲ, 2 ಹೋಳಲ್ಲಿ 1 ಹೋಳು ತೊಗೊಂಡು ಈ ಥರ ನೀವು ಆನ್ ಮಾಡಿದರೆ ಅದರದ್ದು ಐಟಮ್ ಎಲ್ಲ ಇದ್ರ ಒಳಗಡೆ ಬೀಳುತ್ತೆ. ಪಕ್ಕ ಗ್ರೈಂಡಿಂಗ್ ಆಗುತ್ತೆ, ಚೆನ್ನಾಗಿದೆ. ಮತ್ತು ಈ ಪ್ರಾಡಕ್ಟು kailashindia.com ಸಿಗತ್ತೆ. ಇದು ಫೆಸ್ಟಿವಲ್ ಆಫರ್ ಇರೋದ್ರಿಂದ ನಿಮಗೆ ಐಟಮ್ ಸಿಗತ್ತೆ. ಚೆನ್ನಾಗಿದೆ ನೋಡಿ. ನಿಮಗೆ ಧನ್ಯವಾದಗಳು.